ಟಾಪ್ ನ್ಯೂಸಲ್ಲಿ ಅಮಿತ್ ಶಾ ಅವರ ರಾಜ್ಯ ಪ್ರವಾಸದ ಸುದ್ದಿ ನೋಡೋಣ. ರಾಹುಲ್ ರಾಜ್ಯ ಪ್ರವಾಸ ಮುಗಿಸಿ ವಾಪಸ್ಸಾಗ್ತಿದ್ದಂತೆ ಅಮಿತ್ ಶಾ ಅವರು ರಾಜ್ಯಕ್ಕೆ ಎಂಟ್ರಿ ಆಗಿದ್ದಾರೆ. ನಿನ್ನೆ ರಾತ್ರಿ 11:30ಕ್ಕೆ ಆಗಮಿಸಿದಂತಹ ಅಮಿತ್ ಶಾ ಇವತ್ತಿನಿಂದ ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗದಲ್ಲಿ ಪ್ರವಾಸವನ್ನ ಮಾಡ್ತಾರೆ. ಹಾಗಾದ್ರೆ ಅಮಿತ್ ಶಾ ಅವರ ಪ್ರವಾಸ ಯಾವ ರೀತಿಯಾಗಿ ಇರುತ್ತೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಇತ್ತೀಚೆಗಷ್ಟೇ ಕರಾವಳಿ ಭಾಗಕ್ಕೆ ವಿಸಿಟ್ ಕೊಟ್ಟಿದ್ದ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಮತ್ತೆ ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ನಿನ್ನೆ ರಾಹುಲ್ ಗಾಂಧಿ ರಾಜ್ಯ ಪ್ರವಾಸ ಮುಗಿಸಿ ದೆಹಲಿಗೆ ವಾಪಸ್ಸಾಗಿದ್ದಾರೆ. ಆ ಕಡೆಯಿಂದ ಅಮಿತ್ ಶಾ ಇಲ್ಲಿಗೆ ಬರುತ್ತಿದ್ದಾರೆ. ಬೆಂಗಳೂರಿನಿಂದ ನೇರವಾಗಿ ತುಮಕೂರಿಗೆ ತೆರಳಲಿರೋ ಅಮಿತ್ ಶಾ 2 ದಿನಗಳ ಕಾಲ ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗದಲ್ಲಿ ಸಂಚರಿಸಲಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಅಮಿತೋತ್ಸಾಹ. ಬೆಳಗ್ಗೆ 9:40ಕ್ಕೆ ತುಮಕೂರಿನ ಸಿದ್ದಗಂಗಾ ಮಠಕ್ಕೆ ಭೇಟಿ ನೀಡಲಿರುವ ಅಮಿತ್ ಶಾ ಶ್ರೀಗಳ ಆರೋಗ್ಯ ವಿಚಾರಿಸಲಿದ್ದಾರೆ. ಅಲ್ಲಿಂದ ಟಿಪಟೂರಿಗೆ ತೆರಳಿ ಬೆಳಗ್ಗೆ 11:00ಗೆ ತೆಂಗು ಬೆಳೆಗಾರರ ಜೊತೆ ಚರ್ಚೆ ನಡೆಸಲಿದ್ದಾರೆ. ಬಳಿಕ ಶಿವಮೊಗ್ಗಕ್ಕೆ ತೆರಳಿ ಮಧ್ಯಾಹ್ನ 1:30ರಿಂದ 1:50ರವರೆಗೆ ತೀರ್ಥಹಳ್ಳಿಯ ಕುವೆಂಪು ಮನೆ ಕವಿಶೈಲಾಕ್ಕೆ ಭೇಟಿ ನೀಡಲಿದ್ದಾರೆ. ಮಧ್ಯಾಹ್ನ 2:45ರಿಂದ 3:45ರವರೆಗೆ ತೀರ್ಥಹಳ್ಳಿಯಲ್ಲಿ ಅಡಕೆ ಬೆಳೆಗಾರರ ಜೊತೆ ಚರ್ಚೆ ನಡೆಸಿ ಶಿವಮೊಗ್ಗಕ್ಕೆ ಮರಳಲಿದ್ದಾರೆ. ಸಂಜೆ 4:30ರಿಂದ 5:15ರವರೆಗೆ ಶಿವಮೊಗ್ಗ ನಗರದಲ್ಲಿ ರೋಡ್ ಶೋ ನಡೆಸಲಿರುವ ಶಾ ಸಂಜೆ 6:20ರಿಂದ 7:20ರವರೆಗೆ ಕುವೆಂಪು ರಂಗಮಂದಿರದಲ್ಲಿ ಉದ್ಯಮಿಗಳ ಜೊತೆ ಚರ್ಚೆ ನಡೆಸಲಿದ್ದಾರೆ. ನಂತರ ರಾತ್ರಿ 7:30ರಿಂದ 8:30ರವರೆಗೆ ಶಿವಮೊಗ್ಗದ ಬೆಕ್ಕಿನ ಕಲ್ಮಠಕ್ಕೆ ಭೇಟಿ ನೀಡಿ ನಂತರ ಶಿವಮೊಗ್ಗದಲ್ಲೇ ರಾತ್ರಿ ವಾಸ್ತವ್ಯ ಹೂಡಲಿದ್ದಾರೆ. ಇನ್ನು ನಾಳೆ ಅಮಿತ್ ಶಾ ದಾವಣಗೆರೆ ಹಾಗೂ ಚಿತ್ರದುರ್ಗಕ್ಕೆ ಭೇಟಿ ನೀಡಲಿದ್ದಾರೆ. ನಾಳೆ ಬೆಳಿಗ್ಗೆ 10:00ರಿಂದ 10:40ರವರೆಗೆ ದಾವಣಗೆರೆಯ ದೊಡ್ಡಬಾತಿ ಗ್ರಾಮದಲ್ಲಿ ಮುಷ್ಟಿ ಧ್ಯಾನ ಅಭಿಯಾನದಲ್ಲಿ ಪಾಲ್ಗೊಳ್ಳಲಿರುವ ಅಮಿತ್ ಶಾ ಬೆಳಗ್ಗೆ 11:15ರಿಂದ 11:45ರವರೆಗೆ ಜಿಎಂಐಟಿ ಹಾಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ಮಧ್ಯಾಹ್ನ 12:30ರಿಂದ 12:50ರವರೆಗೆ ಚಿತ್ರದುರ್ಗದ ಸಿರಿಗೆರೆ ಸ್ವಾಮೀಜಿ ಜೊತೆ ಚರ್ಚೆ ನಡೆಸಲಿದ್ದಾರೆ. ಮಧ್ಯಾಹ್ನ 1:50ರಿಂದ 2:20ರವರೆಗೆ ಮಾದಾರ ಚೆನ್ನಯ್ಯ ಮಠಕ್ಕೆ ಭೇಟಿ ನೀಡಿ ಬಳಿಕ ಮಧ್ಯಾಹ್ನ 2:30ರಿಂದ 2:50ರವರೆಗೆ ಮುರುಘಾ ಶ್ರೀಗಳ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಮಧ್ಯಾಹ್ನ 3:00ರಿಂದ 3:20ರವರೆಗೆ ಚಿತ್ರದುರ್ಗದಲ್ಲಿ ಒನಕೆ ಓಬವ್ವ ಹಾಗೂ ಮದಕರಿ ನಾಯಕರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿದ್ದಾರೆ. ಮಧ್ಯಾಹ್ನ 3:30ರಿಂದ 4:30ರವರೆಗೆ 3 ಜಿಲ್ಲೆಗಳ ಶಕ್ತಿ ಕೇಂದ್ರದ ಪ್ರಮುಖರ ಜೊತೆ ಸಭೆ ನಡೆಸಲಿರುವ ಅಮಿತ್ ಶಾ ಸಂಜೆ 5:00ರಿಂದ 6:00ರವರೆಗೆ ಚಳ್ಳಕೆರೆ ತಾಲೂಕಿನಲ್ಲಿ ಕಾರ್ಯಕರ್ತರ ಸಮಾವೇಶ ನಡೆಸಲಿದ್ದಾರೆ. ರಾತ್ರಿ 8:15ರ ಸುಮಾರಿಗೆ ಹೊಸಪೇಟೆ ವಿಮಾನ ನಿಲ್ದಾಣದಿಂದ ವಾಪಸ್ ದೆಹಲಿಗೆ ತೆರಳಲಿದ್ದಾರೆ. ಸಿದ್ದರಾಮಯ್ಯ ಲಿಂಗಾಯತ ಪ್ರತ್ಯೇಕ ಧರ್ಮದ ದಾಳ ಉರುಳಿಸಿರೋದು ಬಿಜೆಪಿಗೆ ವೋಟ್ ಬ್ಯಾಂಕ್ ಕಳೆದುಕೊಳ್ಳೋ ಭೀತಿ ಎದುರಾಗಿದ್ದು ಅಮಿತ್ ಶಾ ವಿವಿಧ ಮಠಗಳಿಗೆ ಭೇಟಿ ನೀಡಿ ಮತಗಳನ್ನು ತಮ್ಮ ಪಕ್ಷದಿಂದ ದೂರವಾಗದಂತೆ ತಡೆಯೋ ಪ್ರಯತ್ನ ಮಾಡುತ್ತಿದ್ದಾರೆ. ಬ್ಯೂರೋ ರಿಪೋರ್ಟ್, News18 ಕನ್ನಡ. ಜೆಡಿಎಸ್ನಿಂದ ಬಂಡಾಯ ಎದ್ದು ಹೊರಹೋದ ಶಾಸಕರು ನಿನ್ನೆ ಕಾಂಗ್ರೆಸ್ ಸೇರಿದ್ದಾರೆ. ಮೈಸೂರಿನ ಸಮಾವೇಶದಲ್ಲಿ ರಾಹುಲ್ ಗಾಂಧಿಯೇ ಸ್ವಾಗತ ಮಾಡಿದ್ದಾರೆ. ಇದೇ ವೇದಿಕೆಯಲ್ಲಿ ಟಿಪ್ಪು ಟೋಪಿ ಹಾಕಿಸಿಕೊಳ್ಳದೆ ಸಿಎಂ ಸಿದ್ದರಾಮಯ್ಯಗೆ ಮುಜುಗರ ಉಂಟು ಮಾಡಿದ್ದಾರೆ ರಾಹುಲ್ ಗಾಂಧಿ. ಇದರ ಡೀಟೇಲ್ ಸ್ಟೋರಿ ಇಲ್ಲಿದೆ. ಅಧಿಕೃತವಾಗಿ ಕೈ ಹಿಡಿದ ಜೆಡಿಎಸ್ ನಾಯಕರು ಖಡ್ಗ ಹಿಡಿದು ಟಿಪ್ಪು ಟೋಪಿ ಬೇಡ ಅಂದ್ರು. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆದ ಬೃಹತ್ ಸಮಾವೇಶದಲ್ಲಿ ಜೆಡಿಎಸ್ನ 7 ಜನ ಮಾಜಿ ಶಾಸಕರು ಹಾಗೂ ಜೆಡಿಎಸ್ ಮುಖಂಡ ಎಂಸಿ ನಾಣಯ್ಯರನ್ನ ರಾಹುಲ್ ಗಾಂಧಿ ಸ್ವಾಗತ ಮಾಡಿದರು. ಈ ವೇಳೆ ಮಾತನಾಡಿದ ರಾಹುಲ್ ಗಾಂಧಿ ಬಿಜೆಪಿ ವಿರುದ್ಧ ವಾಗ್ದಾಳಿ ಮಾಡಿದರು. ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ಮೋದಿ ಜೈಲಿಗೆ ಹೋಗಿ ಬಂದವರನ್ನ ಪಕ್ಕದಲ್ಲಿ ಕೂರಿಸಿಕೊಳ್ತಾರೆ ಅಂದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಜಮೀರ್ ಅಹಮದ್ ರಾಹುಲ್ಗೆ ಖಡ್ಗ ನೀಡಿದರು. ಈ ವೇಳೆ ಟಿಪ್ಪು ಟೋಪಿ ಹಾಕಲು ಮುಂದಾಗಿದ್ದಾಗ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ಕೆಸಿ ವೇಣುಗೋಪಾಲ್ ನಯವಾಗಿಯೇ ತಿರಸ್ಕರಿಸಿದರು. ಇದಕ್ಕೂ ಮೊದಲು ಪ್ರವಾಸಿ ಮಂದಿರದಲ್ಲಿ ಮಹದೇವಪ್ಪ ಪುತ್ರನ ಜೊತೆ ಸಿಎಂ ಪುತ್ರ ರಾಹುಲ್ ಭೇಟಿ ಮಾಡಿ ಕುತೂಹಲ ಮೂಡಿಸಿದರು. ಆದರೆ ಮೋದಿಯನ್ನ ಟೀಕಿಸಿದ ರಾಹುಲ್ ಟಿಪ್ಪು ಟೋಪಿ ತಿರಸ್ಕರಿಸಿ ಟಿಪ್ಪುಗೆ ಅವಮಾನ ಮಾಡಿದ್ರ ಅನ್ನೋ ಪ್ರಶ್ನೆ ಹುಟ್ಟುಹಾಕಿ ದೆಹಲಿಗೆ ತೆರಳಿದರು. ಬ್ಯೂರೋ ರಿಪೋರ್ಟ್, News18 ಕನ್ನಡ, ಮೈಸೂರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಎಸ್ವೈ ಕಿರಿಯ ಪುತ್ರ ಸ್ಪರ್ಧೆ ಮಾಡ್ತಾರ? ಯಾಕೆ ಪ್ರಶ್ನೆ ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಬಳಿ ಈ ಪ್ರಸ್ತಾಪ ಬಂದಿದೆ. ಏನಿದೆ ಸ್ಟೋರಿ ನೋಡ್ಕೊಂಡು ಬನ್ನಿ. ರಾಜಕಾರಣದಲ್ಲಿ ನಾನೇ ಸ್ಟ್ರಾಂಗ್ ಎಂದು ಅಬ್ಬರಿಸುತ್ತಿರುವ ಸಿದ್ದರಾಮಯ್ಯಗೆ ಸೋಲಿನ ರುಚಿ ಉಣಿಸಲು ವರುಣ ಕ್ಷೇತ್ರದ ಜನ ಸಿದ್ದತೆ ನಡೆಸಿದ್ದಾರೆ.
ಹೀಗಾಗಿ ಸಿದ್ದರಾಮಯ್ಯಗೆ ತಕ್ಕ ಪೈಪೋಟಿ ನೀಡಲು ಬಲಿಷ್ಠ ನಾಯಕರೇ ಬೇಕು ಎನ್ನುತ್ತಿರುವ ವರುಣ ಕ್ಷೇತ್ರದ ಜನ ಬಿಎಸ್ವೈ ಕಿರಿಯ ಮಗ ವಿಜೇಂದ್ರ ಅವರನ್ನ ಕಣಕ್ಕಿಳಿಸಲು ಒತ್ತಡ ತಂದಿದ್ದಾರಂತೆ. 5 ದಿನಗಳ ಹಿಂದೆ ವರುಣ ಕ್ಷೇತ್ರದ ಕಾರ್ಯಕರ್ತರು ಬೆಂಗಳೂರಿನ ಡಾಲರ್ಸ್ ಕಾಲೋನಿ ನಿವಾಸದಲ್ಲಿ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ವಿಜೇಂದ್ರ ಅವರಿಗೆ ವರುಣದ ಟಿಕೆಟ್ ಕೊಡಿ, ನಾವೇ ಗೆಲ್ಲಿಸ್ತೇವೆ ಎಂದಿದ್ದಾರಂತೆ. ಯಡಿಯೂರಪ್ಪ ಕೂಡ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀನಿ ಅಂದಿದ್ದಾರಂತೆ. ಸ್ಥಳೀಯ ಮುಖಂಡರ ನಿಲುವನ್ನೇ ಇಟ್ಟುಕೊಂಡು ಬಿಜೆಪಿ ಹೈಕಮಾಂಡ್ ವಿಜೇಂದ್ರ ಅವರನ್ನೇ ಕಣಕ್ಕಿಳಿಸಿದ್ರೆ ವರುಣದಲ್ಲಿ ಸಿದ್ದರಾಮಯ್ಯ ವರ್ಸಸ್ ಯಡಿಯೂರಪ್ಪ ಎನ್ನುವಂತಾಗುತ್ತೆ ಅಖಾಡ. ರಮೇಶ್ ವಿರೇಜಂಬೂರು, ಪೊಲಿಟಿಕಲ್ ಬ್ಯೂರೋ, ನ್ಯೂಸ್ 18 ಕನ್ನಡ. ಸಿಎಂ ಸಿದ್ದರಾಮಯ್ಯ ಅಲ್ಲ, ಅವರು ಚಿದ್ರಾಮಯ್ಯ ಅಂತ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ಹರಿಹಾಯ್ದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನೇ ಎತ್ತಿ ಕಟ್ತಾ ಇದ್ದಾರೆ, ಧರ್ಮದ ಪರಿಚಯ ಇಲ್ಲದವರು ಧರ್ಮ ಒಡೆಯುವ ಮಾತನಾಡುತ್ತಾರೆ ಅಂತ ಯಾದಗಿರಿಯ ಶ್ರೀ ರಾಮನವಮಿ ಉತ್ಸವದಲ್ಲಿ ಕಿಡಿಕಾರಿದ್ರು. ರಾಜ್ಯದಲ್ಲಿ 26 ಹಿಂದೂಗಳ ಬರ್ಬರ ಹತ್ಯೆ ಆಯಿತು, ಆದರೆ ನಾವು ಗೌರಿ ಅಂತ ಹೇಳ್ಕೊಳ್ಳುವ ಗೌರಿ ಸಂತಾನ ಎಲ್ಲಿ ಹೋಗಿತ್ತು ಅಂತ ಪ್ರಶ್ನೆ ಮಾಡಿದರು. ಎಲ್ಲರಿಗೂ ನಮಸ್ಕಾರಗಳು. ಅಂಬರೀಶ್ ಬಂಗಿ ಸಮಸ್ಯೆ ಛಿದ್ರಾಮಯ್ಯನಂತವ್ರದ್ದು, ಛಿದ್ರಾಮಯ್ಯ ಇದೇ ಸಮಾಜದಲ್ಲಿ ಹುಟ್ಟಿ, ಇದೇ ಸಮಾಜದಲ್ಲಿ ಬೆಳೆದು, ಇದೇ ಸಮಾಜದ ಭಾಷೆ ರಕ್ತವನ್ನು ಹಂಚಿಕೊಂಡು ಈ ಸಮಾಜವನ್ನು ಹೇಗೆ ಒಡಿಬೇಕು ಅಂತಕ್ಕಂತ ಸ್ವಾರ್ಥಿ ಮನೋಭಾವದ ನಾಯಕರಿಂದಲೇ ಈ ಸಮಾಜಕ್ಕೆ ಇವತ್ತು ಕಾಣ್ತಾ ಇದೆ. ಇವತ್ತು ನಮಗೆ ನೋವು ಕಾಣ್ತಾ ಇದೆ, ನಮಗೆ ತೊಂದರೆ ಕಾಣ್ತಾ ಇದೆ. ಅದಕ್ಕೆ ಉತ್ತರ ಕೊಡಬೇಕು, ಅದನ್ನ ಈ ಸಮಾವೇಶದಲ್ಲಿ ತೀರ್ಮಾನ ಮಾಡಬೇಕು. ನಾನು ಯಾವುದೋ ಒಂದು ಪಕ್ಷದ ವಿರುದ್ಧವಾಗಿ ನಾನು ಮಾತಾಡ್ಲಿಕ್ಕೆ ಬಯಸೋದಿಲ್ಲ, ಯಾವುದೋ ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ನಾನು ಮಾತಾಡ್ಲಿಕ್ಕೆ ಬಯಸೋದಿಲ್ಲ. ಆದ್ರೆ ಈ ಸಮಾಜವನ್ನು ಒಡೆದಾಡ್ತಕ್ಕಂಥ ಶಕ್ತಿಗಳು ಯಾರೇ ಬೇಕಾದ್ರೂ ಇರಲಿ, ಅದು ನಮ್ಮ ಅಪ್ಪನೇ ಇರಲಿ ನಮ್ಮ ಅಮ್ಮನೇ ಬೇಕಾದ್ರೆ, ನಮ್ಮ ಸಮಾಜವನ್ನು ಒಡಿತಕ್ಕಂಥ ಯಾವುದೇ ಶಕ್ತಿಗಳನ್ನ ನಾವು ಖಂಡಿತವಾಗಿ ಕ್ಷಮಿಸೋ ಸಾಧ್ಯತೆ ಇಲ್ಲವೇ ಇಲ್ಲ, ಅದನ್ನ ಮಾಡ್ಲೂಬಾರದು. ಅದಕ್ಕೋಸ್ಕರ ಈ ಒಂದು ಸಮಾಜೋತ್ಸವ, ಅದಕ್ಕೋಸ್ಕರ ಈ ಒಂದು ಸಮಾಜೋತ್ಸವ. ಬಂಧುಗಳೇ, ಸಮಯ ಹತ್ರ ಬರ್ತಾ ಇದೆ, ನಿಮಗೆ ಅರ್ಥ ಆಗ್ತಾ ಇದೆ. ಯಾರಿಗೆ ಯಾವ ಭಾಷೆಯಲ್ಲಿ ಯಾವ ಸಮಯದಲ್ಲಿ ತಕ್ಕ ಉತ್ತರ ಕೊಡಬೇಕು ಅನ್ನೋದು ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಸ್ವಾಮಿ, 23 ಜನ ಇವತ್ತು ನಮ್ಮ ಮಕ್ಕಳನ್ನ ಹೊಡೆದುಕೊಂಡ್ರಲ್ಲ, ನಮ್ಮ ಗೌರಿ ಲಂಕೇಶನ ಪುತ್ರರು, ಗೌರಿ ಪುತ್ರರು, ಗೌರಿ ಸಂತಾನ ಎಲ್ಲ ಹೋಗಿದೆ? ಇವತ್ತು ಗೌರಿ ಸಂತಾನ ಎಲ್ಲ ಹೋಗಿದೆ? ನಾನು ಗೌರಿ, ನಾನು ಗೌರಿ, ನಾನು ಗೌರಿ ಅಂತ ಬೋರ್ಡ್ ಹಚ್ಕೊಂಡು ಎಲ್ಲಾ ಕಡೆ ಮೇಣದ ಬತ್ತಿ ಹಚ್ಕೊಂಡು ಮೆರವಣಿಗೆ ಮಾಡಿದ್ರಲ್ಲ, 23 ಜನ ನಮ್ಮ ಅಮಾಯಕರನ್ನ ಕೊಲೆ ಮಾಡಿದ್ರು, ಎಲ್ಲಿ ಹೋಯ್ತು ಈ ಗೌರಿ ಸಂತಾನ? ಎಲ್ಲಿ ಹೋದ್ರು ಈ ಗಿರೀಶ್ ಕಾರ್ನಾಡ್? ಎಲ್ಲಿ ಹೋದ್ರು ನಮ್ಮ ವಿಚಾರವಾದಿಗಳು? ಸ್ವಾಮಿ, ಈ ಬುದ್ಧಿಜೀವಿಗಳಿಗೆ ಬೇಕಾಗಿರತಕ್ಕಂಥ ಒಂದು ಹಿಂದೂ ಸಮಾಜ ಯಾವತ್ತೂ ಕೂಡ ಬಲಿಗೆ ಕೊಡಬೇಕಾಗಿರತಕ್ಕಂಥ ಕುರಿಯಾಗಿ ಇದ್ದಾಗ ಮಾತ್ರ ಅವರಿಗೆ ಭಾರಿ ಸಂತೋಷ. ಇದು ಏನಾದರೂ ಹುಲಿಯಾಗಿ ಎದ್ದು ನಿಂತರೆ ಖಂಡಿತವಾಗಿ ಅವರ ಹತ್ರ ಸಹಿಸಿಕೊಳ್ಳಿ ಸಾಧ್ಯನೇ ಇಲ್ಲ. ರಾಮನಗರದ ಮಾಗಡಿಯಲ್ಲಿ ನಡೆದ ವಿಕಾಸ ಪರ್ವದಲ್ಲಿ ಎಚ್ಡಿ ಕುಮಾರಸ್ವಾಮಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ರಾಜ್ಯದಲ್ಲಿ ಅತಂತ್ರ ಪರಿಸ್ಥಿತಿ ಬಂದ್ರೆ ಜೆಡಿಎಸ್ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಬಾರದು ಅಂತ ಸಿಎಂ ವಾಗ್ದಾಳಿ ಮಾಡಿಸುತ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜನಾಶೀರ್ವಾದ ಸಮಾವೇಶದಲ್ಲಿ ಜೆಡಿಎಸ್ ವಿರುದ್ಧ ಸತತ ದಾಳಿ ಮಾಡುತ್ತಿದ್ದ ರಾಹುಲ್ ಗಾಂಧಿಗೆ ಎಚ್ಡಿ ಕುಮಾರಸ್ವಾಮಿ ಸರಿಯಾಗಿಯೇ ತಿರುಗೇಟು ಕೊಟ್ಟಿದ್ದಾರೆ. ಮಾಗಡಿಯಲ್ಲಿ ನಡೆದ ವಿಕಾಸ ಪರ್ವ ಸಮಾವೇಶದಲ್ಲಿ ಮಾತನಾಡಿದ ಎಚ್ಡಿಕೆ, ರಾಜ್ಯದಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾದ್ರೆ ಕಾಂಗ್ರೆಸ್ಗೆ ಜೆಡಿಎಸ್ ಸಪೋರ್ಟ್ ಮಾಡಬಾರದು, ಖರ್ಗೆ ಪರಮೇಶ್ವರ್ ಸಿಎಂ ಆಗಬಾರದು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಜೆಡಿಎಸ್ ಮೇಲೆ ದಾಳಿ ಮಾಡುತ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಕಾಂಗ್ರೆಸ್ ಏನಾದ್ರೂ ಅತಂತ್ರ ಪರಿಸ್ಥಿತಿ ಬಂದ್ರೆ ಇವತ್ತು ಅವ್ರು ನಡ್ಕೊಂಡಂತ ರೀತಿಯಿಂದ ಜನತಾದಳ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಡಲಿಲ್ಲ ಅಂತ ಹೇಳಿ, ಪರಮೇಶ್ವರು ಖರ್ಗೆ ಅವರು ಆಗಲು ಬೇಡ ಅಂತ ಹೇಳಿ ಈ ಪಾಪ ಈ ಒಂದು ಜನತಾದಳದ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿಕೆ ಕೊಡಿಸಿ ಪುನಃ ಈ ನಾಡಿನ ವಿರೋಧ ಪಕ್ಷದ ನಾಯಕರಾಗಿ ಪುನಃ ಕಾಂಗ್ರೆಸ್ ಹೈಜಾಕ್ ಮಾಡಿದ ಕೂತ್ಕೊಳ್ಳಿ ಸಿದ್ದರಾಮಯ್ಯ ಹೊರಟಿದ್ದಾರೆ.
ರೆಬಲ್ ಶಾಸಕರ ಕ್ಷೇತ್ರಗಳಲ್ಲಿ ಒಂದಾದ ಮಾಗಡಿಯಲ್ಲಿ ಜೆಡಿಎಸ್ ತನ್ನ ಬಲ ಪ್ರದರ್ಶನ ಮಾಡಿತು. ಎಚ್ಸಿ ಬಾಲಕೃಷ್ಣಗೆ ಟಾಂಗ್ ಕೊಡಲೆಂದೇ ಸಮಾವೇಶ ಆಯೋಜಿಸಿದ್ದ ಜೆಡಿಎಸ್ ನಾಯಕರು ಭಾರಿ ರೋಡ್ ಶೋ ನಡೆಸುವ ಮೂಲಕ ಬಾಲಣ್ಣನಿಗೆ ಬೆವರಿಳಿಯುವಂತೆ ಮಾಡಿದ್ರು. ಎಟಿ ವೆಂಕಟೇಶ್, ನ್ಯೂಸ್ 18 ಕನ್ನಡ, ರಾಮನಗರ. ಬೆಂಗಳೂರಲ್ಲಿ ಬೆಳ್ಳಂಬೆಳಗ್ಗೆ ಫೈರಿಂಗ್ ನಡೆದಿದೆ. ಬೆಂಗಳೂರಿನ ಕೊಡತಿ ಬಸ್ ಡಿಪೋ ಬಳಿ ಫೈರಿಂಗ್ ನಡೆದಿದ್ದು ಇಬ್ಬರು ಅಪಹರಣಕಾರರ ಮೇಲೆ ಗುಂಡು ಹಾರಿಸಿದ್ದಾರೆ ಪೊಲೀಸರು. ಬೆಂಗಳೂರಲ್ಲಿ ಬೆಳ್ಳಂಬೆಳಗ್ಗೆ ಫೈರಿಂಗ್ ನಡೆದಿದೆ. ಬೆಂಗಳೂರಿನ ಕೊಡತಿ ಬಸ್ ಡಿಪೋ ಬಳಿ ಫೈರಿಂಗ್ ನಡೆದಿದ್ದು ಇಬ್ಬರು ಅಪಹರಣಕಾರರ ಮೇಲೆ ಪೊಲೀಸರು ಗುಂಡನ್ನು ಹಾರಿಸಿದ್ದಾರೆ. ಸೆಲ್ವ ಕುಮಾರ್ ಮತ್ತು ಶಂಕರ್ ಅನ್ನುವರ ಮೇಲೆ ಫೈರಿಂಗ್ ಅನ್ನು ಮಾಡಲಾಗಿದೆ. ಯುವತಿಯೊಬ್ಬಳನ್ನ ಕಿಡ್ನಾಪ್ ಮಾಡಿದ್ದ ಅಪಹರಣಕಾರರನ್ನ ಬಂಧಿಸಲು ಹೋದಂತಹ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಈ ಆರೋಪಿಗಳು ಹಲ್ಲೆಗೆ ಕೂಡ ಪ್ರಯತ್ನಿಸುತ್ತಾರೆ. ಈ ಸಂದರ್ಭದಲ್ಲಿ ಪೇದೆ ಮಹಾಂತೇಶ್ ಹೊಟ್ಟೆಗೆ ಚಾಕುವಿನಿಂದ ಕೂಡ ಆರೋಪಿಗಳು ಇರುತ್ತಾರೆ. ಇಬ್ಬರು ಆರೋಪಿಗಳ ಮೇಲೆ ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ವಿಕ್ಟರ್ ಸೈಮನ್ ಗುಂಡನ್ನು ಕೂಡ ಹಾರಿಸುತ್ತಾರೆ. ಬೆಳ್ಳಂದೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಇವರು ಆರೋಪಿಗಳ ಕಾಲಿಗೆ ಫೈರ್ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ವಿಕ್ಟರ್ ಸೈಮನ್ ಹಲ್ಲೆಗೊಳಗಾದ ಪೇದೆ ಮಹಾಂತೇಶ್ ಹಾಗೆಯೇ ಇಬ್ಬರು ಆರೋಪಿಗಳನ್ನು ಕೂಡ ಈಗಾಗಲೇ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮುನಿರಾಜ್, ಎಷ್ಟೊತ್ತಿಗೆ ನಡೆದಿರುವಂತಹ ಘಟನೆ, ಈ ಅಪಹರಣಕಾರರು ಯಾರು, ಯಾವ ಕೇಸ್ಗೆ ಸಂಬಂಧಪಟ್ಟಾಗಿ ಇವತ್ತು ಇವರನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಹೋಗಿದ್ರು? ಹಾ ನವಿತಾ, ಏನ್ ಬೆಳಗಿನ ಜಾವ ಇಬ್ಬರು ಕಿಡ್ನಾಪರ್ಗಳ ಮೇಲೆ ಒಂದು ಇನ್ಸ್ಪೆಕ್ಟರ್ ವಿಕ್ಟರ್ ಸೈಮನ್ ಅವರು ಒಂದು ಫೈರಿಂಗ್ ಮಾಡಿರೋದು, ಏನು ಇಬ್ಬರು ಕಿಡ್ನಾಪರ್ಗಳಾದಂತಹ ಸೆಲ್ವ ಕುಮಾರ್ ಮತ್ತೆ ಮತ್ತೊಬ್ಬ ವ್ಯಕ್ತಿ ಒಂದು ಯುವತಿಯನ್ನ ಕಿಡ್ನಾಪ್ ಮಾಡಿ ಕಾರ್ನಲ್ಲಿ ಆ ಒಂದು ಅಪಹರಣವನ್ನು ಮಾಡಿರ್ತಾರೆ. ಈ ಸಂಬಂಧವಾಗಿ ಅವರನ್ನ ಬಂಧಿಸೋದಕ್ಕೆ ಏನು ಬೆಳ್ಳಂದೂರು ಇನ್ಸ್ಪೆಕ್ಟರ್ ಮತ್ತೆ ಒಂದು ತಂಡ ಅವರನ್ನ ಬಂಧಿಸೋದಕ್ಕೆ ಹೋದ ಸಂದರ್ಭದಲ್ಲಿ ಅವರು ಕಾನ್ಸ್ಟೇಬಲ್ ಒಬ್ಬರಿಗೆ ಒಂದು ಚಾಕುವಿನಿಂದ ಹಿಡಿದು ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ವೇಳೆ ಆತ್ಮರಕ್ಷಣೆಗಾಗಿ ಮೊದಲು ಒಂದು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿದಂತ ಇನ್ಸ್ಪೆಕ್ಟರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ನಂತರ ಅವರ ಮೇಲೆಯೂ ಸಹ ಅಟ್ಯಾಕ್ ಮಾಡಲು ಮುಂದಾದಾಗ ಏಕಾಏಕಿ ಅವ್ರ ಕಾಲಿಗೆ ಗುಂಡನ್ನ ಆರಿಸಿ ಈಗಾಗಲೇ ಅವರನ್ನ ಬಂಧಿಸಿರುವುದು. ಇಬ್ರು ಕಿಡ್ನಾಪರ್ಗಳು ಸಹ ಕಳೆದ ಒಂದು ವಾರದಿಂದ ಯುವತಿಯವರವರನ್ನ ಕಿಡ್ನಾಪ್ ಮಾಡಿ ಒಂದು ತಮಿಳುನಾಡಿಗೆ ಕರ್ಕೊಂಡೋಗಿದ್ರು, ಮತ್ತೆ ಒಂದು ರಾತ್ರಿ ಆಕೆಯನ್ನ ಕಿಡ್ನಾಪ್ ಮಾಡಿ ಮತ್ತೆ ಸಾಕಷ್ಟು ಹಣಕ್ಕೆ ಡಿಮ್ಯಾಂಡ್ ಅನ್ನ ಸಹ ಮಾಡಿದ್ರು ಅಂತ ಹೇಳಿ ಈಗಾಗಲೇ ಗೊತ್ತಾಗಿರುವುದು. ನಂತರ ಆ ಯುವತಿ ಆ ಕಿಡ್ನಾಪರ್ಗಳಿಂದ ತಪ್ಪಿಸಿಕೊಂಡು ಬಂದು ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆಗೂ ಸಹ ದಾಖಲಾಗಿದ್ರು. ಈ ಬಗ್ಗೆ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಂತಹ ಪೊಲೀಸರು ಇಬ್ಬರು ಕಿಡಿಗೇಡಿಗಳಿಗಾಗಿ ಒಂದು ಹುಡುಕಾಟವನ್ನು ಸಹ ನಡೆಸಿದ್ರು. ಕಳೆದ ಒಂದು ವಾರದಿಂದ ಆರೋಪಿಗಳಿಗಾಗಿ ಹುಡುಕಾಟ ನಡೆಸಿದಾಗ ಇಬ್ರು ಸಹ ಕಳೆದ ರಾತ್ರಿ ಒಂದು ಸರ್ಜಾಪುರ ರಸ್ತೆ ಕೊಡತಿ ಬಿಎಂಟಿಸಿ ಡಿಪೋ ಬಳಿ ಇರುವಂತದ್ದು ಮಾಹಿತಿ ಸಿಕ್ಕಿತ್ತು. ಇಬ್ಬರನ್ನು ಸಹ ಬಂಧಿಸಲು ಹೋದ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಮತ್ತೆ ಈಗಾಗಲೇ ಇಬ್ಬರು ಆರೋಪಿಗಳನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹಾಗೂ ಅದೇ ರೀತಿ ಗಾಯಗೊಂಡಿರುವಂತಹ ಮತ್ತೊಬ್ಬ ಕಾನ್ಸ್ಟೇಬಲ್ ಸಹ ಅದೇ ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆಯನ್ನು ಸಹ ಪಡ್ಕೊಳ್ತಿದ್ದಾನೆ. ನವಿತಾ, ಥ್ಯಾಂಕ್ ಯು ಮುನಿರಾಜು ಡೀಟೇಲ್ಸ್ಗೆ. ಭಾರತೀಯ ಶ್ರೀಮಂತ ಉದ್ಯಮಿಗಳಲ್ಲಿ ಒಬ್ಬರಾಗಿರುವ ಮುಖೇಶ್ ಅಂಬಾನಿ ಅವರ ಪುತ್ರನ ಮದುವೆ ಫಿಕ್ಸ್ ಆಗಿದೆ. ಯಾರ ಜೊತೆ ಇರಬಹುದು ಅನ್ನುವ ಕುತೂಹಲನ ಈ ಸ್ಟೋರಿ ನೋಡಿ. ರಿಲಯನ್ಸ್ ಇಂಡಸ್ಟ್ರಿ ಮುಖ್ಯಸ್ಥ ಮುಖೇಶ್ ಅಂಬಾನಿ ಅವರ ಹಿರಿಯ ಪುತ್ರ ಆಕಾಶ್ ಅಂಬಾನಿ ಅವರ ಮದುವೆ ಫಿಕ್ಸ್ ಆಗಿದೆ. ವಜ್ರದ ಉದ್ಯಮಿ ರಸಲ್ ಮೆಹ್ತಾ ಅವರ ಪುತ್ರಿ ಶ್ಲೋಕಾ ಮೆಹ್ತಾ ಅವರನ್ನ ಮದುವೆಯಾಗಲಿದ್ದಾರೆ. ಜೂನ್ ತಿಂಗಳಲ್ಲಿ ನಿಶ್ಚಿತಾರ್ಥ ನಡೆಯಲಿದ್ದು ಇದೇ ವರ್ಷದ ಡಿಸೆಂಬರ್ನಲ್ಲಿ ಅದ್ದೂರಿ ಮದುವೆ ನಡೆಯಲಿದೆ. ಶ್ಲೋಕಾ ಮೆಹ್ತಾ ಹಾಗೂ ಆಕಾಶ್ ಅಂಬಾನಿ ಸಹಪಾಠಿಗಳಾಗಿದ್ದು ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಶ್ಲೋಕಾ ಮೆಹ್ತಾ ಉದ್ಯಮಿ ರಸಲ್ ಮೆಹ್ತಾ ಅವರ ಮೂವರು ಮಕ್ಕಳಲ್ಲಿ ಜ್ಯೇಷ್ಠ ಪುತ್ರಿಯಾಗಿದ್ದಾರೆ. ಇನ್ನು ಮುಖೇಶ್ ಅಂಬಾನಿ ಅವರು ಕುಟುಂಬ ಸಮೇತ ನಿನ್ನೆ ಮುಂಬೈನ ಸಿದ್ಧಿವಿನಾಯಕ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಬ್ಯೂರೋ ರಿಪೋರ್ಟ್, ನ್ಯೂಸ್ 18 ಕನ್ನಡ, ಬೆಂಗಳೂರು. ಇವತ್ತು ಮಂಡ್ಯ ಜಿಲ್ಲೆ ಮೇಲುಕೋಟೆಯಲ್ಲಿ ವಿಶ್ವಪ್ರಸಿದ್ಧ ವೈರಮುಡಿ ಬ್ರಹ್ಮೋತ್ಸವ ನಡೆಯಲಿದೆ. ಮಂಡ್ಯದ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಖಜಾನೆಯಿಂದ ವೈರಮುಡಿ ಹೊರತೆಗೆದು ಪೂಜೆ ಸಲ್ಲಿಸಿದ ಬಳಿಕ ಮೇಲುಕೋಟೆಗೆ ರವಾನೆ ಮಾಡಲಾಗುತ್ತೆ. ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ವೈರಮುಡಿಗೆ ಮೊದಲ ಪೂಜೆ ಸಲ್ಲಿಸಲಾಗುತ್ತೆ. ವಜ್ರಖಚಿತ ಕಿರೀಟ ರವಾನೆಗೆ ಬಿಗಿ ಪೊಲೀಸ್ ಭದ್ರತೆ ಕೈಗೊಳ್ಳಲಾಗಿದೆ. Thank you.
ಮುಗಿಲನ್ನೇ ನಾಚಿಸುವ ಬಿಳುಪು ಹೂಗಳ ಸೊಬಗೆ ಅಂಥದ್ದು. ಎಂಥವರನ್ನು ಕೂಡ ತನ್ನತ್ತ ಸೆಳೆಯುವ ಆಕರ್ಷಣಾ ಶಕ್ತಿ ಹೂಗಳಿಗಿದೆ. ಅಂಥದ್ರಲ್ಲಿ ಸಾವಿರಾರು ತಳಿಯ ಹೂಗಳನ್ನು ಒಟ್ಟುಗೂಡಿಸಿ ಕಲಾಕೃತಿಗಳನ್ನು ನಿರ್ಮಿಸಿದ್ರೆ ಕೇಳಬೇಕಾ? ಬನ್ನಿ ಹಾಗಾದರೆ ಬ್ಯೂಟಿಫುಲ್ ಹೂಗಳ ಕಲರ್ಫುಲ್ ಜರ್ನಿ ಮಾಡ್ಕೊಂಡು ಬರೋಣ. ಈ ಕಲರ್ಗಳ ಸೊಬಗು ನೋಡ್ತಾ ನಿಂತ್ರೆ ಮುಂದೆ ಹೋಗೋದಕ್ಕೆ ಮನಸ್ಸೇ ಬರೋಲ್ಲ. ಗುಲಾಬಿ, ಸೇವಂತಿ, ಕನಕಾಂಬರ, ಚೆಂಡು ಹೂವು ಸೇರಿದಂತೆ ದೇಶ ವಿದೇಶಿ ತಳಿಗಳ ತರಹೇವಾರಿ ಫ್ಲವರ್ಗಳು ಕೋಟೆನಾಡಿನ ಜನರನ್ನ ಆಕರ್ಷಿಸ್ತಾ ಇವೆ. ಅಷ್ಟೇ ಅಲ್ಲದೆ ಹೂಗಳಿಗೆ ಕೊಂಚ ಹಣ್ಣು ತರಕಾರಿಗಳ ಮಿಶ್ರಣ ಇದೆಲ್ಲ ಕಂಡುಬಂದಿದ್ದು ಚಿತ್ರದುರ್ಗದಲ್ಲಿ ತೋಟಗಾರಿಕೆ ಇಲಾಖೆ ಆಯೋಜಿಸಿದ್ದ 27ನೇ ಫಲಪುಷ್ಪ ಪ್ರದರ್ಶನದಲ್ಲಿ. 1 ಲಕ್ಷಕ್ಕಿಂತ ಅಧಿಕವಾದ ಸಸಿಗಳನ್ನು ಬೆಳೆಸಿದ್ದೀವಿ. ವಿಶೇಷವಾಗಿ ಏನಂತಂದ್ರೆ ಈಗ ರಾಜ್ಕುಮಾರ್ದು ವಿಶೇಷವಾಗಿ ಇದೆ, ಅದ್ರ ಜೊತೆಯಲ್ಲಿ ಕಿಚನ್ ಗಾರ್ಡನ್ ಇದೆ, ಟೆರೆಸ್ ಗಾರ್ಡನ್ ಇದೆ. ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಎಲ್ಲ 8 ಜನ ಅವ್ರದ್ದು ಒಂದು ವೆಜಿಟಬಲ್ ಕಾರ್ಯ ಮಾಡಿದ್ವಿ. ಈ ಹೂವುಗಳನ್ನ ನೋಡೋದಕ್ಕೆ ಜನ ಕುಟುಂಬ ಸಮೇತ ಆಗಮಿಸಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ತಾ ಇದ್ದಾರೆ. ಬಣ್ಣ ಬಣ್ಣದ ಹೂವುಗಳನ್ನ ಕಂಡು ಸಂತಸ ಪಡ್ತಾ ಇದ್ದಾರೆ. ವಿನಾಯಕ ತೊಡರ್ನಾಳ್, News18 ಕನ್ನಡ, ಚಿತ್ರದುರ್ಗ.